ವೆಲ್ಕಮ್ ಧರ್ಮರಾಜ, ವೆಲ್ಕಮ್. ಇಲ್ಲಿಗೆ ಬಂದ ಕಾರಣವಿದೆ ಗೌಡರೇ, ಕಾರಣವಿದೆ. ಇಡೀ ರಾಜಕಾರಣಿಗಳು ನಿನ್ನ ಕಪಿಮುಷ್ಟಿಯಲ್ಲಿ ಹಿಡಿದುಕೊಂಡು ನಮ್ಮಂತ ರೈತಾಪಿ ಜನರಿಗೆ ಬರಬೇಕಾದ ಸರ್ಕಾರದಿಂದ ಬೀಜ ಗೊಬ್ಬರ ಸಾಲ ಸೌಲಭ್ಯಗಳನ್ನು ಎತ್ತಿ ಹಾಕಿಕೊಂಡು ನೀನೊಬ್ಬನೇ ಬೆರೆಯುತ್ತಿರುವೆಯ ಕತ್ತೆ ಏಕೆ ಜನ್ಮಕ್ಕೆ ಧರ್ಮರಾಜ, ಆವೇಶದಲ್ಲಿ ಸಿಕ್ಕಂತೆ ಬೊಗಳಿದರೆ ಕಟ್ಟಿ ಹಾಕಿ ಮೆಟ್ಟಿ ಸೀಳುವೆ ನಿನ್ನ ಕೆಟ್ಟ ಶರೀರವನ್ನು. ಕಟ್ಟಿ ಹಾಕೋ ಈ ಬಂಡ ಪಾಟ್ಯ ಮಗನ. ಲೇಕತ್ತೆ ನಮ್ಮತ್ತ ರೈತರ ಲೇ ಸಕ್ಕಿನ ಶ್ರೀಮಂತ ನಮ್ಮತ್ತ ಸಕ್ಕಿನ ನಮ್ಮತ್ತ ಬಡವರ ಆಸ್ತಿಯನ್ನು ಕಸಿದುಕೊಂಡು ಅಟ್ಟಹಾಸದಿಂದ ಅರಮನೆ ಕಟ್ಟಿ, ಅನ್ಯಾಯದಿಂದ ಅರಮನೆ ಕಟ್ಟಿ ಈ ಕೋಟಾನು ನನ್ನ ವಿಕ್ರಮನ ಕೈಗೆ ಕೊಟ್ಟುಕೊಳ್ಳಿಸಿ ಅವನನ್ನು ಜೈಲಿಗೆ ಕಳಿಸಿದರೆ ನಿನ್ನನ್ನು ಸುಮ್ಮನೆ ಬಿಡುತ್ತಾರೆ ಎಂದು ತಿಳಿದರೆ ಈ ರೈತ ನಿಮ್ಮಂತ ಸಕ್ಕಿನ ಶ್ರೀಮಂತರನ್ನು ಸುಟ್ಟು ಹಾಕುತ್ತಾನೆ. ಈ ನಮ್ಮ ಶ್ರೀಮಂತರ ಕೋಟೆ ಒಳಗೆ ಬಂದು ನಮಗೆ ಸಿಕ್ಕಂತ ಮಾತನಾಡುತ್ತೇನೋ ಮಚ್ಚ. ತಾಳು ಮಗಳ ಈ ಜಾಟ ಹೇಳೋಣ. ಹಾಕುತ್ತೇನೆಂದು ಸಿಟ್ಟಿನ ಆವೇಶದಲ್ಲಿ ಸಿಕ್ಕಂತೆ ಬೊಗಳಿದರೆ ನಿನ್ನನ್ನು ಕಟ್ಟಿ ಹಾಕಿ ನಟ್ಟಿರುವೆ ನಿನ್ನ ಕೆಟ್ಟ ಶರೀರವನ್ನು. ಸಾಹುಕಾರ, ಈ ರೈತನ ರಾಷ್ಟ್ರದ ಸಂಪತ್ತು, ಈ ರೈತ ಭೂಮಿಯನ್ನು ಬೀಸಲಿದ್ದರೆ ಸತ್ತು ಹೋಗುವರು ನಿಮ್ಮತ್ತ ಬಾಂಡ ಶ್ರೀಮಂತರು. ಈ ರೈತನನ್ನು ಕಟ್ಟಿ ಹಾಕಿ ಮೆಟ್ಟಿಸಿದ ಸೀಳಿದರೆ ಒಟ್ಟಿಗೆ ಮಣ್ಣು ತಿಂತೀಯಾ ಹರಾಂಪರ? ಮಗನೇ, ಚಿನ್ನದ ಚಿಹ್ನೆಯನ್ನೇ ಚಿಮ್ಮುವ ಈ ಶ್ರೀಮಂತರಿಗೆ ನಿಮ್ಮಂತ ರೈತರ ಅವಶ್ಯಕತೆ ನಮಗೆ ಬೇಕಾಗಿಲ್ಲ. ನಾನು ಯಾರು ಬಿಡಿಸಿಕೊಂಡು ಹೋಗುತ್ತಾರೋ ನಾನು ನೋಡೇ ಬಿಡುತ್ತೇನೆ. ನನ್ನ ಮಕ್ಕಳ, ಈ ರೈತನನ್ನು ಕಟ್ಟಿ ಹಾಕಿ ಹೊಡೆದರೆ ಹಸಿರು ಶಲ್ಯ ಕಟ್ಟಿಕೊಂಡು ಉಸಿರು ಕಟ್ಟಿ ದುಡಿಯುವ ಈ ರೈತ ಬಾಂಧವರು ನಿಮ್ಮನ್ನು ಮೆಟ್ಟಿನಿಂದ ಹೊಡೆಯುತ್ತಾರೆ. ಎಚ್ಚರದಿಂದ ಮಾತನಾಡು. ನೀತಿಗೆಟ್ಟ ಧರ್ಮ. ನನಗೆ ಎತ್ತರ ಹೇಳಿದರೆ ನಿನ್ನನ್ನು ಬಿಚ್ಚಿ ಬಿಡುತ್ತೇನೆ ಎಂದು ತಿಳಿದುಕೊಂಡಿರೋಣ ಹರಾಂತರ. ಮಾರಿಗುಡಿ, ಮೈ ಚರ್ಮ ಬಿಚ್ಚಿ ಬೀಳೋರಿಗೂ ಬಾರಿಸು ಈ ಬಂಡ ಬಡ್ಡಿಯ ಮಗನನ್ನು. ನೀತಿಗೆಟ್ಟ ನಾಯಕನ ಮಕ್ಕಳ, ನನ್ನನ್ನು ಕಟ್ಟಿ ಹಾಕಿ ಹೊಡೆದರೆ ನೀವೆಲ್ಲ ರೌಡಿಗಳ ವೇಸ್ಟ್ ಬಾಡಿಗಳು ಹಾಕಲು ಬೆಚ್ಚಿನವರು ರೋಚಿಗೆ ಈ ರೈತ ನಿಮ್ಮನ್ನು ಕೊಚ್ಚಿ ಹಾಕುತ್ತದೆ. ಈ ರೈತನ ರಾಜ್ಯದಲ್ಲಿ ಸಾವುಕಾರ, ನನ್ನ ಕೈ ಬಿಡ್ರಿ, ಈ ಮಗನ ನೀರು ಇಳಿಸಿ ಬಿಡ್ತೀನಿ, ಒಂದ ಹೊಡ್ತಕ್ಕಂತೇನೆ. ನೀವೇನು ರೌಡಿಗಳ ವೇಸ್ಟ್ ಬಾಡಿಗಳು ಬೇಚಿನವರು ರೋಚಿಗೆಟ್ಟ ಈ ರೈತ ನಿಮ್ಮನ್ನು ಕೊಚ್ಚಿ ಹಾಕುತ್ತಾನೆ ಈ ರೈತನ ರಾಜ್ಯದಲ್ಲಿ. ಮಾರಿಗುಡಿ, ಇವನು ಸುಟ್ಟು ಹಾಕಲಿಕ್ಕೆ ನಮ್ಮ ತೋಟದಲ್ಲಿರುವ ಕಟ್ಟಿಗೆಯನ್ನು ಕೂಡಿ ಹಾಕು, ಸುಟ್ಟು ಬಿಡೋಣ ಈ ಬಂಡ ಪಡ್ಡಿ ಮಗನನ್ನು. ಸಾಕ್ಷಾತ್ ಈ ಮಗನ ಹೆಣನ ಎದ್ದು ನೋಡದೆ ಇವರು ಜನ.
ಒಂದು ಏಟು ನಮ್ಮ ಅಣ್ಣನಿಗೆ ಬಿದ್ದಿದೆ. ಆದರೆ ಈ ಗಜೇಂದ್ರನ ಕುರಲ ಒಡಲಿ ನಿನ್ನ ಕುರಲಿಗೆ ಬಿದ್ದಂತ ತಿಳಿದುಕೋ ಮಗನೇ. ಕರ್ನಾಟಕದ ಈ ಗೌಡನ ಮನೆಗಂದು ಗಂಡು ಕೊಡಲಿ ಹಚ್ಚಿದರೆ ನಾವೇನು ಕೈಗೆ ಬಳೆ ತೊಟ್ಟುಕೊಂಡಿದ್ದೇವೆ ಎಂದು ತಿಳಿದೇನು ಆರಾಮ್ಕೋರ. ಈ ರೌಡಿ ರಾಜ ಮನಸ್ಸು ಮಾಡಿದರೆ ನಿನ್ನನ್ನು ಈ ಮಣ್ಣಲ್ಲೇ ಹೂತು ಹಾಕಿಬಿಡುತ್ತಾನೆ ಅಂತಾರ. ರೌಡಿ ರಾಜ, ಈ ಭೂಮಿ ತಾಯಿ ಮನೆಯಲ್ಲಿ ಚಿನ್ನ ಬೆಳುವ ನಮ್ಮನ್ನು ಹೂತು ಹಾಕಲು ಬಂದರೆ ನಿಮ್ಮೆಲ್ಲರನ್ನು ಕಂಡು ಕಿತ್ತು ಕೈಯಲ್ಲಿ ಭಿಕ್ಷೆ ಪಾತ್ರೆಯನ್ನು ಕೊಟ್ಟು ಇದೇ ನಮ್ಮ ಮಾರುತೇಶ್ವರ ದೇವಸ್ಥಾನ ಮುಂದೆ ಅಮ್ಮ ನೀನು ಅಂತ ಭಿಕ್ಷೆ ಬೇಡ ಹಾಕ್ತಿದ್ದಾರೆ. ನನ್ನ ಹೆಸರು ಗೌಡನ ರಾಜ್ಯದಲ್ಲಿ ಅಪ್ಪರಿಸಿದೆ ಗಜೇಂದ್ರನೇ ಅಲ್ಲ. ಗಜೇಂದ್ರ, ನಾನೇ ಗಂಡನೇ ಸೂರ್ಯನೆಂದು ಗರ್ಜಿಸಿದರೆ ಹಾರಿ ಹೋಗುವುದು ನಿಮ್ಮಿಬ್ಬರ ಪ್ರಾಣ ಪಕ್ಷಿ ಈ ಗೌಡನ ಕೈಯಲ್ಲಿ. ಲೇ ಗೌಡ, ನಾನೇ ಪುಂಡನೆಂದು ಗುಂಡು ಹಾಕಲು ಬಂದರೆ ಇದೇ ಗಜೇಂದ್ರನ ಕೋಟ್ಲಿಯಿಂದ ನಿಮ್ಮೆಲ್ಲರನ್ನು ಹೂತು ಹಾಕದಿದ್ದರೆ ನನ್ನ ಹೆಸರು ಗರ್ಜಿಸಿದ ರಣರಂಗದ ಹುಲಿನೇ ಅಲ್ಲ. ಮೊಟ್ಟು ಹಾಕುತ್ತೇನೆಂದು ಬಂದವರೆಲ್ಲರೂ ನಮ್ಮ ಗೌಡರ ಮೇಳೆಯಲ್ಲಿ ಬೆಟ್ಟಾಗಿ ಬಿತ್ತಿದ್ದಾರೆ ಗಜೇಂದ್ರ. ಸುಮ್ಮನೆ ನಮ್ಮ ಸಾಹುಕಾರರಿಗೆ ಸಲಾ ಮಾಡೋದು, ಸರಳದಿಂದ ಮನೆಗೆ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ಈ ಶೆಟ್ಟಿಯ ಪಿಸ್ತೂಲಿಗಾಗುವೆ ನೀನು ಗುರಿ. ಲೇ ಶೆಟ್ಟಿ, ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲ. ಈ ಗಂಡುಗಲಿ ಗಜೇಂದ್ರ ಕಟ್ಟಿ ಹಾಕಿದ ಧರ್ಮವಂತರ ಧರ್ಮರಾಜನನ್ನ ಅವನ ಬೆಳೆಸಿಕೊಂಡು ಹೋಗುವುದಕ್ಕೆ ಬಂದಿದ್ದಾನೆ. ಸೋಮನೆ ಬೆಟ್ಟರೆ ಸರಿ, ಏನದಿದ್ದರೆ ನಿನ್ನ ಜೀವ ಹಾರಿ ಹೋಗೋದು ಆಕಾಶಕ್ಕೆ ಹೋಗಿದೆ. ಯಪ್ಪ ಧನ್ಯಾರ, ಈ ಮಗ ಹೇಳುವಂಗ ನಾವು ಕೇಳಿದ್ರೆ ಈಗ ಸದ್ಯಕ್ಕೆ ಹಾಕ್ತೀವಿ ಪಾರ, ಇಲ್ಲಿ ಕಂದ್ರ ನಮ್ಮ ನೀವ ಮಾಡ್ತಾನ ಮ್ಯಾಕ ಹಾರ. ಸಾವುಕಾರ, ನಿಮಗೆ ಹಿಂದಗಡೆ ನಾ ತಿಳಿಸಿ ಹೇಳ್ತೀನಿ, ಇವನು ಬಿಟ್ಟು ಕಳಿಸ್ಕೊಂಡು ನಡ್ರಿ ಮೊದಲ. ಲೇ ರಾಜ, ಬಿಚ್ಚು ಬಿಡು ಆ ಬಡ ಕುಣ್ಣಿಯನ್ನು. ಓಕೆ ಬಾಸ್, ಈಗಲೇ ಬಿಚ್ಚು ಬಿಡುತ್ತೇನೆ. ಇನ್ನೊಂದು ಸಾರಿ ನನ್ನ ಮಣಿತನದ ಮೇಲೆ ಅನ್ಯಾಯ ಮಾಡಿದೆ ಆದರೆ ನಿಮ್ಮನ್ನು ಮಣ್ಣು ಮುಗಿಸಲಕ್ಕೆ ಬಂದೇ ಬರ್ತಾನೆ ಈ ಕಲಿಯುಗದ ಗಜಕ್ಕೆ ಸರಿ. ಗೌಡ, ಹೋಗುವ ಮುಂದ ಒಂದು ಮಾತನ್ನು ಹೇಳ್ತೀನಿ, ನೆನಪಿಟ್ಟಪ್ಪ. ಅಂಧನಾದರೂ ಕೂಡ ಈ ಜಗದ ಕಣ್ಣು ತರಿಸಲು, ಈ ಜಗದ ಅಂಧಾಕಾರ ಕಲಿಯಲು ಸಪ್ತ ಸ್ವರಗಳಲ್ಲಿ ಸಾವಿರಾರು ರಾಗಗಳನ್ನು ರಚಿಸಿ ಆ ರಾಗಕ್ಕೆ ಸಾಹಿತ್ಯ ಹಾಗೂ ಸಂಗೀತದ ಚೈತನ್ಯ ತುಂಬಿದ ಶ್ರೀ ಗದುಗಿನ ಪಂಡಿತ ಪುಟ್ಟರಾಜ ಗವಾಯಿಗಳಿಗೆ ದಾನಯೋಗಿ ಅಂತಾರ. ಈ ತಾಯಿಯಾಗ ಶ್ರಮ ವಹಿಸಿ ಹಗಲು ಇರುಳು ಬೆವರು ಹನಿ ಸುರಿಸಿ ಆ ಬೆವರಿನಿಂದ ಬಂದ ಪ್ರತಿ ಒಂದು ಕಾಲನ್ನು ಈ ರಾಷ್ಟ್ರಕ್ಕೆ ಸಮರ್ಪಿಸಿ ಈ ರಾಷ್ಟ್ರ
ರಾಷ್ಟ್ರದ ಜನತೆಗೆ ಅನ್ನ ನೀಡುವ ಈ ರೈತನಿಗೆ ನೇಗಿಲ ಯೋಗಿ ಅಂತ ಕರ್ತಾರ. ನೋಡು, ನೀನು ಯಾರು ಶಾಪಕ್ಕೆ ಬಲಿಯಾದರೂ ಬದುಕಿಕೊಳ್ಳಬಹುದು, ಆದರೆ ಮಾತ್ರ ಈ ರೈತನ ಶಾಪಕ್ಕೆ ಬಲಿಯಾಗಿ ದೇವರಂತ ಧರ್ಮರಾಜನ ಮೇಲೆ ದಬ್ಬಾಳಿಕೆ ಮಾಡಿದಲ್ಲ ಮಗನೇ, ಸಾಯುವ ಕಾಲಕ್ಕೆ ಅನ್ನ ನೀರಿಲ್ಲದೆ ಸತ್ತೋಗ್ತಿಯ ಮಗನೇ. ಇದು ಈ ರಾಷ್ಟ್ರದ ಬೆನ್ನೆಲುಬ, ಈ ರೈತನ ತಾಕತ್ತು. ನೆನಪಿಟ್ಟುಕೋ ಮಗನೇ. ಬಸ್ತಿನ್ ಧರ್ಮರಾಜನ್ ಗಜೇಂದ್ರ. ಹೋಗು ಗಜೇಂದ್ರ, ಹೋಗು. ಈ ಸೇಡಿನ ಪ್ರತಿಕಾರ ತೀರಿಸಿಕೊಳ್ಳಬೇಕಾದರೆ ನಾಳೆ ಸೂರ್ಯ ಮುಳುಗುವುದರೊಳಗಾಗಿ ನಿನ್ನ ಹೆಂಡತಿಯ ಶೀಲಹರಣ ಅಂದಾಗ ತೀರುವುದು ಈ ಗೌಡನ ಹಠ. ಆಮೇಲೆ ಆರುವುದು ನಿನ್ನ ಘಟ. ತಿರ್ಸಟ್ಟಿ ನಡೆ ಹೋಗ. ಗೌಡ್ರ, ಇಲ್ಲಿ ಮ್ಯಾಗ ನಾವು ಗುಮ್ಮಾಕಬೇಕ, ಆ ಮಕ್ಕಳು ಗುಮ್ಮಿಸ್ಕೊಂಡಾಕ ಬೇಕ. ಒಳಗ ಲಗುಣ ಮಾಡ್ರಿ, ನಾ ಇದಕ್ಕೊಂದು ಪ್ಲಾನ್ ಹಾಕ್ತೇನೆ.